ಜಾಮೂನ ಹಾಯ್, ವೆಲ್ಕಮ್ ಟು ಲಕ್ಷ್ಮೀ ಸುರೇಶ್ ಕುಕಿಂಗ್ ಚಾನಲ್. ಇವತ್ತು ಬೆಳಗ್ಗೆನೇ ಲಾಗ್ ಸ್ಟಾರ್ಟ್ ಮಾಡಿದ್ದೀನಿ. ಇನ್ನೂ ನನ್ನ ಚಾನಲ್ಗೆ ಯಾರ್ಯಾರು ಸಬ್ಸ್ಕ್ರೈಬ್ ಆಗಿಲ್ಲ ಪ್ಲೀಸ್ ಸಬ್ಸ್ಕ್ರೈಬ್ ಆಗಿ. ಇವಾಗ ಪೂಜೆಗೆಲ್ಲ ರೆಡಿ ಮಾಡ್ಕೊಂಡವ್ರೆ, ಪೂಜೆ ಮಾಡಬೇಕು. 9 ಗಂಟೆ ಒಳಗಡೆ ಪೂಜೆ ಆಗೋಗುತ್ತೆ. ಆಮೇಲೆ ಟಿಫನ್ ಮಾಡ್ತೀವಿ. ಒಂದು ದಿವಸನೂ ಬಿಡಲ್ಲ, ಸಂಡೇ ಅನ್ನೋದು ಇರಲ್ಲ, ಎಲ್ಲ ದಿವಸನೂ ಪೂಜೆ ಮಾಡ್ತೀವಿ. ಅಲ್ಲೋ ಫೋನಲ್ಲಿ ಮಾತಾಡ್ತಾವಣೆ, ಬಾರೋ ಆಚೆ, ಬಾರೋ ಬಾರೋ ಆಚೆ. ಫೋನಲ್ಲಿ ಯಾಕೋ ಮಾತಾಡ್ತಿದ್ಯಾ? ಬರೋ ಆಚೆ, ಬಾರೋ ಬಾರೋ. ಪೂಜೆ ಆಯಿತು, ಟಿಫನ್ ಆಯಿತು, ಎಲ್ಲ ಆಯಿತು. ಸ್ವಲ್ಪ ಹೊತ್ತು ಕುತ್ಕೊಂಡಿದ್ದು. ಟಿಫನ್ ಆದಮೇಲೆ ಸ್ವಲ್ಪ ಟೀ ಕುಡಿದ್ಬಿಟ್ಟು ಸ್ವಲ್ಪ ಹೊತ್ತು ರೆಸ್ಟ್ ಮಾಡ್ತೀನಿ. ಆಮೇಲೆ ಕಿಚನಲ್ಲಿ ಇನ್ನೊಂದು ಸ್ವಲ್ಪ ಕ್ಲೀನಿಂಗ್ ಇರುತ್ತೆ, ಎಲ್ಲ ಕ್ಲೀನಿಂಗ್ ಮಾಡಬೇಕು. ಆಮೇಲೆ ಅಡುಗೆಗೆ ಸ್ಟಾರ್ಟ್ ಮಾಡಬೇಕು. ಇವತ್ತು ನಾನು ಬೆಳಿಗ್ಗೆ ಎದ್ದಿದ ತಕ್ಷಣವೇ ದೋಸೆಗೆ ಸ್ವಲ್ಪ ನೆನೆಸಿಕ್ಕಿದ್ದೆ. ನೈಟ್ ದೋಸೆಗೆ ಬೇಕಾಗಿತ್ತು. ಡೈಲಿ ಸ್ವಲ್ಪ ದೋಸೆ ತಿಂತೀವಿ ನೈಟ್ ಹೊತ್ತು. ಸ್ವಲ್ಪ ರೈಸ್ ಸ್ವಲ್ಪ ಕಮ್ಮಿ ಮಾಡಿದ್ದೀವಿ, ಅಂದರೆ ಸ್ವಲ್ಪ ಕಮ್ಮಿನೇ ತಿನ್ನೋದು. ದೋಸೆ ಇಡ್ಲಿ ಆ ಥರ ಇದ್ದರೆ ಇಡ್ಲಿ ಕಮ್ಮಿನೇ, ದೋಸೆ ಇದ್ದರೆ ದೋಸೆ ತಿಂತೀವಿ. ಅದಕ್ಕೋಸ್ಕರ ದೋಸೆ ಹಸಿಟ್ಟು ಇರಲಿಲ್ಲ, ಬ್ಯಾಟರ್ ಇರಲಿಲ್ಲ, ಅದಕ್ಕೋಸ್ಕರ ಬೆಳಗ್ಗೆನೇ ನೆನೆಸಿಕ್ಕಿದ್ದೆ. ಇವಾಗ ಕಿಚನಲ್ಲಿ ಸ್ವಲ್ಪ ಪಾತ್ರೆ ವಾಶ್ ಮಾಡಿರೋದೆಲ್ಲ ಎಲ್ಲ ಡ್ರಾಯರಲ್ಲಿ ಇಕ್ಬೇಕು. ಎಲ್ಲ ಕ್ಲೀನಿಂಗ್ ಮಾಡಿಬಿಟ್ಟು ಸ್ವಲ್ಪ ಅನ್ನಕ್ಕೆ ಇಕ್ಬೇಕು. ಇವಾಗ ಅಡುಗೆ ಟೈಮ್ ಆಗಿತ್ತಲ್ವ, ಅದಕ್ಕೋಸ್ಕರ ನಾನು ಬೆಳಿಗ್ಗೆ 7 o'clockಗೆ ಅಕ್ಕಿ ನೆನೆಸಿಕ್ಕಿರೋದು. ಇವಾಗ 1 o'clockಗೆ ನಾನು ಮಿಕ್ಸಿಗೆ ಹಾಕ್ಕೊಬೇಕು. ಮಿಕ್ಸಿಗೆ ಹಾಕೋಣ ಅಂದ್ಬಿಟ್ಟು ಇದ್ದೀನಿ. ನೈಟ್ ದೋಸೆಗಾಗುತ್ತೆ. ಸ್ಟೋರ್ ಮಾಡಿ ಬಾಕ್ಸಲ್ಲಿ ಹಾಕಿ ಇಕ್ಕಿದ್ರೆ ಸ್ವಲ್ಪ ಸ್ವಲ್ಪನೇ ಡೈಲಿ ದೋಸೆ ಮಾಡ್ಕೊಬೋದು. ಅದಕ್ಕೋಸ್ಕರ ದೋಸೆಗೆ ಹಾಕಿದ್ದೀನಿ. ಅನ್ನಕ್ಕೆ ಇಕ್ತಾ ಇದ್ದೀನಿ. ಅನ್ನಕ್ಕೆ ಅಕ್ಕಿ ವಾಶ್ ಮಾಡ್ತಾ ಇದ್ದೆ. ಇವತ್ತು ನಾನು ಫುಲ್ ವಿಡಿಯೋನೇ ಹಾಕಿದ್ದೀನಿ ಅಂತ ಇದ್ದೀನಿ. ಯಾಕೆ ಅಂದರೆ ಬೆಳಿಗ್ಗೆ ಸಾರಿಸೋದು ಗುಡಿಸೋದು ಅದೆಲ್ಲ ಸ್ವಲ್ಪ ನಾನು ಸ್ಕಿಪ್ ಮಾಡ್ತೀನಿ. ಅದೆಲ್ಲ ಏನು ತೋರ್ಸೋಕ್ಕೆ ಹೋಗಲ್ಲ. ನೀವು ಫುಲ್ ವಿಡಿಯೋ ಮಾಡಿ ಅಂದರೆ ನಾನು ಅಪ್ಲೋಡ್ ಮಾಡ್ತೀನಿ. ಯಾವಾಗನ ಡೈಲಿ ಲಾಗ್ ನಾನು ಲೆಕ್ಕ ನೋಡಿದರೆ ಡೈಲಿ ಲಾಗೇ ಹಾಕ್ತೀನಿ. ಸ್ವಲ್ಪ ಕುಕಿಂಗ್ಸ್ ವಿಡಿಯೋಸ್ ಎಲ್ಲ ನಾನು ಅಪ್ಲೋಡ್ ಮಾಡಿರ್ತೀನಿ ಅಂದ್ಬಿಟ್ಟು ನಾನು ಅದು ತೋರ್ಸೋಕ್ಕೆ ಹೋಗಲ್ಲ. ಇವಾಗ ನಾವು ಎಷ್ಟೋ ವಿಡಿಯೋಸ್ ಅಪ್ಲೋಡ್ ಮಾಡಿರ್ತೀವಿ. ಇವಾಗ ಮೊಸಪ್ಪು ಹಾಕಿರೋದೇ ಹಾಕಬೇಕು, ಇಲ್ಲಾಂದರೆ ಮಶ್ರೂಮ್ದು ಹಾಕಿರೋದೇ ಹಾಕಬೇಕು. ಅದಕ್ಕೋಸ್ಕರ ನಾನು ಸ್ವಲ್ಪ ಕುಕ್ಕಿಂಗ್ ಸ್ವಲ್ಪ ಸ್ಕಿಪ್ ಮಾಡಿದ್ದೀನಿ. ಯಾವ್ದು ಹಾಕಿಲ್ವೋ ಅದು ಮಾತ್ರ ಅಪ್ಲೋಡ್ ಮಾಡ್ತೀನಿ ಅಷ್ಟೇ, ಇನ್ನೇನಿಲ್ಲ. ಅದರಲ್ಲಿ ಫೋನ್ಸ್ ಬೇರೆ ಬರ್ತಾಯಿತ್ತು ನನಗೆ. ಅದರಲ್ಲಿ ಫೋನಲ್ಲಿ ಮಾತಾಡಿಕೊಂಡು ಮಿಕ್ಸಿಗೆ ಹಾಕ್ಕೊಳ್ಳೋಣ ಅಂದ್ಬಿಟ್ಟು ನಾನು ಜಾರ್ ಎತ್ಕೊತಾ ಇದ್ದೀನಿ. ಅದಕ್ಕೋಸ್ಕರ ಸ್ವಲ್ಪ ಈ ನಡುವೆ ಸ್ವಲ್ಪ ಸ್ಕಿಪ್ ಮಾಡಿದ್ದೀನಿ. ಯಾವುದು ಹೊಸ ವಿಡಿಯೋಸ್ ಇದ್ದರೆ, ಯಾವುದನ್ನ ಹೊಸ ಕುಕ್ಕಿಂಗ್ ಇದ್ದರೆ ಅದು ಹಾಕೋಣ ಅಂದ್ಬಿಟ್ಟು ಇದ್ದೀನಿ. ಇವತ್ತು ಮಧ್ಯಾಹ್ನಕ್ಕೆ ಫಸ್ಟ್ ಮಿಕ್ಸಿಗೆ ಹಾಕ್ಕೊಂಡು ದೋಸೆಗೆ ಇಕ್ಕೊಳ್ಳೋಣ. ಆಮೇಲೆ ಅನ್ನಕ್ಕೆ ನೆನೆಸಿಕ್ಕಿದ್ದೀನಿ. ಒಂದು 5-10 ನಿಮಿಷ ಅಷ್ಟು ನೆನೆಸಿಕ್ಕಿ ಅನ್ನ ಮಾಡಿದ್ರೆ ತುಂಬ ಸ್ಮೂತಾಗಿರುತ್ತೆ. ಅಕ್ಕಿಗೆ ನೆನೆಸ್ಕೊಂಡು ಇವಾಗ ದೋಸೆಗೆ ಹಾಕ್ಕೊತಾ ಇದ್ದೀನಿ. ಆಮೇಲೆ ಸಾರು ಪ್ರಿಪೇರ್ ಮಾಡ್ಕೊಬೇಕು. ಇನ್ನು ಪಾತ್ರೆ ಎಲ್ಲ ಅಲ್ಲೇ ಐತೆ, ಎಲ್ಲ ಕ್ಲೀನ್ ಮಾಡಬೇಕು. ಇನ್ನು ಆದಷ್ಟು ಬೆಳಗಿಂದ ಸಾಯಂಕಾಲದವರೆಗೂ ಇದ್ದೇ ಇರುತ್ತೆ ನಮ್ಮ ಕ್ಲೀನಿಂಗು. ಅದರಲ್ಲೇ ನಮ್ಮದು ವಿಡಿಯೋಸ್ ಎಡಿಟಿಂಗ್ ಇರುತ್ತೆ, ಪೋಸ್ಟ್ ಇರುತ್ತೆ. ನನಗೆ ಅದೇ ಟೈಮ್ ಆಗೋಗುತ್ತೆ. ಟಿಫನ್ ಮಾಡಿಬಿಟ್ಟು ಸ್ವಲ್ಪ ಹೊತ್ತು ಕುತ್ಕೊಂಡು ಸ್ವಲ್ಪ ಎಡಿಟಿಂಗ್ ಮಾಡಿಬಿಟ್ಟು ಪೋಸ್ಟ್ ಮಾಡ್ತೀನಿ. ಒಂದೊಂದು ಸಲ ಹಿಂದಿನ ದಿವಸ ಎಡಿಟಿಂಗ್ ಮಾಡಿರ್ತೀನಿ, ಇಲ್ಲಾಂದರೆ ಅವತ್ತು ದಿವಸನೇ ನನಗೆ ಎಡಿಟಿಂಗ್ ಮಾಡಿ ಪೋಸ್ಟ್ ಮಾಡೋದು ಇರುತ್ತೆ. ನನಗೆ ಅದೇ ಟೈಮ್ ತುಂಬ ಹಿಡಿದ್ಬಿಡುತ್ತೆ. ಯಾವಾಗೋ ಒಂದು ದಿವಸ ನನಗೆ ಮೈಂಡಲ್ಲಿ ರೆಸ್ಟ್ ಅನ್ನೋದು ಸಿಕ್ಕೋದು ಅಷ್ಟೇ, ಇನ್ನೇನಿಲ್ಲ. ಈ ನಡುವೆ ಸ್ವಲ್ಪ ಟಿ ವಿ ವಾಚಿಂಗ್ ಮಾಡ್ತಾ ಇದ್ದೀನಿ. ಸ್ವಲ್ಪ ಫೋನ್ ಒಂದು ಕಡೆ ಇಟ್ಬಿಟ್ಟಿದ್ದೀನಿ. ಟಿ ವಿ ಸ್ವಲ್ಪ ಸೀರಿಯಲ್ಸ್ ನೋಡ್ತಾ ಇದ್ದೀನಿ. ಸ್ವಲ್ಪ ಮೈಂಡ್ ಸ್ವಲ್ಪ ನನಗೆ ಫ್ರೀ ಆಗೈತೆ, ಅದಕ್ಕೋಸ್ಕರ.
ಫೋನಲ್ಲಿ ಮಾತಾಡ್ಕೊಂಡು ಮಿಕ್ಸಿಗೆ ಹಾಕ್ಕೊತಾ ಇದ್ದೀನಿ. ದೋಸೆಗೆ ಇನ್ನೊಂದು ಸ್ವಲ್ಪ ಐತೆ ಹಾಕ್ಕೊತಾ ಇದ್ದೀನಿ. ನೈಟ್ ಯಾರಿಗಿಲ್ಲ ಅಂದ್ರೂ ದೋಸೆ ನನ್ನ ಮಗಳಿಗೆ ಇರಲೇಬೇಕು ಹಸಿಟ್ಟು. ಅದಕ್ಕೋಸ್ಕರ ಹಾಕಿ ಇಟ್ಕೊಂಡ್ರೆ ಏನೂ ಆಗಲ್ಲ. ನಮ್ದು ಈ ನಡುವೆ ಸ್ವಲ್ಪ ಫ್ರಿಜ್ಜು ರಿಪೇರಿ ಆಗಿತ್ತು, ವಾಷಿಂಗ್ ಮಿಷಿನು ರಿಪೇರಿ ಆಗಿತ್ತು. ಇವತ್ತು ಸರ್ವಿಸ್ ಅವ್ರು ಬರ್ತಾಯಿದ್ರು, ಅದಕ್ಕೋಸ್ಕರ ಕಾಯ್ತಾ ಇದ್ದೆ. ಎಲ್ಲ ಫ್ರಿಜ್ಜೆಲ್ಲ ಸ್ವಲ್ಪ ಕ್ಲೀನ್ ಮಾಡಿಬಿಟ್ಟು ಕಾಯ್ತಾ ಇದ್ದೆ, ಎಷ್ಟೊತ್ತಿಗೆ ಬರ್ತಾರೆ ಅಂದ್ಬಿಟ್ಟು ನೋಡ್ತಾ ಇದ್ದೆ. ಏನು ಫ್ರಿಜ್ಜಲ್ಲಿ ಅಷ್ಟೊಂದು ನನಗೆ ಫ್ರಿಜ್ಜಲ್ಲಿ ಏನೂ ಇಕ್ಕೋಕ್ಕಾಗ್ತಾಯಿಲ್ಲ, ಅಂದರೆ ಎಲ್ಲ ಕೊಳ್ತೋಗ್ತಾ ಇತ್ತು ತರಕಾರಿ ಎಲ್ಲ. ತುಂಬ ಈ ಸತಿ ರಿಪೇರಿನೇ ಆಯಿತು ಫ್ರಿಜ್ಜ್ ಮಾತ್ರ. ಈ ಸತಿ ಇವತ್ತು ಬರ್ತೀನಿ ನಾನು ಕಾಲ್ ಬಂದಿತ್ತು, ಅದಕ್ಕೋಸ್ಕರ ಸರ್ವಿಸ್ ಸೆಂಟರ್ LG ಅವ್ರಿಗೆ ನಾವು ಕಂಪ್ಲೇಂಟ್ ಮಾಡಿದ್ವಿ. ಇವತ್ತು ಬರ್ತೀನಿ ಅಂದಿದ್ರು, ಅದಕ್ಕೋಸ್ಕರ ನಾನು ಇನ್ನೊಂದು ಸ್ವಲ್ಪ ಹೊತ್ತು ಫೋನ್ ಮಾಡಿದ್ದೆ, ಕಾಲ್ ಮಾಡಿದ್ದೆ. ಇನ್ನೊಂದು ಸ್ವಲ್ಪ ಹೊತ್ತಿಗೆ ಬರ್ತೀನಿ ಅಂತ ಹೇಳಿದರು. ಅಷ್ಟರೊಳಗಡೆ ಮಿಕ್ಕಿರೋ ಕೆಲಸ ಮುಗಿಸ್ಕೊಳ್ಳೋಣ ಅಂದ್ಬಿಟ್ಟು ಇದ್ದೀನಿ. ಇವತ್ತು ಸಂಡೇ ಅಲ್ವಾ, ನನ್ನ ಮಗಳಿಗೆ ಕಾಲೇಜ್ ಇರಲಿಲ್ಲ, ಆರಾಮಾಗೆ ಫೋನಲ್ಲಿ ಮಾತಾಡಿಕೊಂಡು ಲಾವಣ್ಯ ಹತ್ರ ಇದ್ಲು. ಮೈಕ್ರೋ ಓವನಲ್ಲಿ ಇಕ್ತಾ ಇದ್ದೆ, ಸ್ವಲ್ಪ ಬೇಗ ಉಬ್ಬತ್ತೆ, ಇಲ್ಲ ಅಂದರೆ ಉಬ್ಬಲ್ಲ. ನಾನು 1 ಗಂಟೆಗಲ್ವಾ ಮಿಕ್ಸಿಗೆ ಹಾಕ್ಕೊಂಡೆ, 8 o'clockಗೆ ದೋಸೆ ಮಾಡಬೇಕು. ಅದಕ್ಕೋಸ್ಕರ ಮೈಕ್ರೋ ಓವನಲ್ಲಿ ಇಕ್ಕಿದ್ರೆ ಸ್ವಲ್ಪ ಗಬ್ಬೆಯಲ್ಲಿ ಬೇಗ ಉಬ್ಬತ್ತೆ ಅಂದ್ಬಿಟ್ಟು ನಾನು ಮೈಕ್ರೋ ಓವನಲ್ಲಿ ಇಕ್ಕಿದ್ದೀನಿ. ಒಂದು ಟಿಪ್ಸೇ ಅನ್ಬೋದು, ನಾನು ಟಿಪ್ಸ್ ಕೊಡ್ತಾ ಇದ್ದೀನಿ. ಒಂದೊಂದ್ಸಲ ಉಬ್ಬದೇ ಇಲ್ಲ, ಒಂದೊಂದ್ಸಲ ಥಂಡಿ ಕಾಲದಲ್ಲೂ ಅಷ್ಟೇ ಉಬ್ಬಿಡುತ್ತೆ, ಒಂದು ನಾರ್ಮಲ್ ದಿವಸದಲ್ಲಿ ಉಬ್ಬದೇ ಇಲ್ಲ. ಅದಕ್ಕೋಸ್ಕರ ಮೈಕ್ರೋ ಓವನಲ್ಲಿ ಒಳಗಡೆ ಇಕ್ಕಿದ್ದೀನಿ. ಇವಾಗ ನಾನು ಸಾಂಬಾರಿಗೆ ರೆಡಿ ಮಾಡ್ಕೊತಾ ಇದ್ದೀನಿ. ಟೊಮೆಟೊ ರಸಮ್ ಮಾಡೋಣ ಅಂದ್ಬಿಟ್ಟು, ಟೊಮೆಟೊ ರಸಮ್ ಮತ್ತು ಕಬಾಬ್ ಮಾಡೋಣ ಅಂದ್ಬಿಟ್ಟು ಇದ್ದೀನಿ. ರಸಮ್ ಮಾಡಿದ್ದೀನಿ, ಮುದ್ದೆಗೆ ಇಟ್ಕೊಂಡಿದ್ದೀವಿ. ಇವತ್ತು ಸಂಡೇ ಸ್ಪೆಷಲ್ಲು. ಕಬಾಬ್ ಮಾಡ್ಕೊತಾ ಇದ್ದೀವಿ. ನಾನು ಕಬಾಬ್ ರೆಸಿಪಿನೂ ನಾನು ಶೇರ್ ಮಾಡಿದ್ದೀನಿ ನನ್ನ ಯೂಟ್ಯೂಬ್ ಚಾನಲ್ಲೇ. ಕಬಾಬ್ ಸುಡ್ಕೊಂಡು ರಸಮ್ಮು ಅನ್ನ ಎಲ್ಲ ರೆಡಿ ಆಗೈತೆ. ಇನ್ನೇನು ಊಟ ಮಾಡಬೇಕು. ನನ್ನ ಮಗ ಬಂದವನೇ, ಊಟಕ್ಕೆ ಇಕ್ಬೇಕು. ಚಿಂತಾಯ್ತಾ ಕೈ ತೊಳಿತೀನಿ ಇರಿಮಾ. ನನ್ನ ಮಗ ಬಂದ್ಬಿಟ್ರೆ ಸಾಕು, ಮಾತಾಡ್ತಾನೆ ಇರ್ತೀವಿ. ಸುಮ್ಮನೆ ಏನೇನೋ ಒಂದು ಹೇಳ್ತಾ ಇರ್ತಾನೆ, ನಾನು ಹೇಳ್ತಾನೆ ಇರ್ತೀನಿ, ಆ ಥರ ಆಗೋಗುತ್ತೆ. ಸರ್ವಿಸ್ ಅವ್ರು ಬಂದಿದ್ರು, LG ಕಂಪ್ನಿಯವ್ರನ್ನೇ ಕರೆಸಿದ್ವಿ. ಮೈನ್ ಯಾವಾಗೇ ಆಗಲಿ ನಾವು ಕಂಪ್ನಿ ಯಾವ ಕಂಪ್ನಿ ಇರುತ್ತೋ ಅದೇ ಕಂಪ್ನಿಯವ್ರನ್ನೇ ಕರೆಸ್ಬೇಕು. ಬೇರೆಯವ್ರು ಕರೆಸಿ ಮಾಡಿಸಿದ್ರೆ ತುಂಬ ಪ್ರಾಬ್ಲಮ್ ಬರುತ್ತೆ. ನಾವು ಸ್ಟಾರ್ಟಿಂಗಲ್ಲಿ ಫ್ರಿಜ್ಜು ಬೇರೆಯವ್ರನ್ನ ಕರೆಸ್ಬಿಟ್ಟು ಮಾಡಿಸಿರೋದು, ಅವರು ಹಿಂದೆಗಡೆ ಬೋರ್ಡ್ ಬಂದು ಲೋಕಲ್ ಹಾಕ್ಬಿಟ್ಟಿದ್ರು, ಅದಕ್ಕೋಸ್ಕರ ನಮ್ಮದು ತುಂಬ ಪ್ರಾಬ್ಲಮ್ ಬರ್ತಾಯಿತ್ತು. ಇವಾಗ LG ಕಂಪ್ನಿಯವ್ರನ್ನೇ ನಾನು ಕರೆಸಿ ಮಾಡಿಸೋದು. ನಾನು ಒಂದು ವಾಷಿಂಗ್ ಮಿಷಿನ್, ಫ್ರಿಜ್ ರಿಪೇರಿ ಆಯಿತು, ಮೇಲೆ ಟೆರೆಸ್ ಮೇಲೆ ಕರ್ಕೊಂಬಂದಿದ್ವಿ. ವಾಷಿಂಗ್ ಮಿಷಿನ್ಗೆ ಮೆಶ್ ಹಾಕ್ತಾವ್ರೆ. ನಮಗೆ ವಾಷಿಂಗ್ ಮಿಷಿನ್ ತೊಗೊಂಡು ಒಂದು 5 months ಒಳಗಡೆ ನಮಗೆ ಏನಾಯ್ತಂದರೆ ಚಿಕ್ಕ ಇಲ್ಲಿ ಹೋಗ್ಬಿಟ್ಟು ವೈರೆಲ್ಲ ಕಚ್ಚಾಕ್ಬಿಟ್ಟಿತ್ತು. ಅಂದರೆ ತುಂಬ ವಾಷಿಂಗ್ ಮಿಷಿನೇ ನಿಂತೋಗಿತ್ತು, ಹೊಸ ವಾಷಿಂಗ್ ಮಿಷಿನ್ನು. ಅದಕ್ಕೋಸ್ಕರ ನಾನು ಇದು ನೋಡಿ ಮೆಶ್, ಇದು ವಾಷಿಂಗ್ ಮಿಷಿನ್ ಅವರೇ ಕಂಪ್ನಿಯವರೇ ಹಾಕ್ಕೊಡ್ತಾರೆ. ಏನೊಂದು 1500 ಅನಿಸುತ್ತೆ. ಇದು ಅಮೌಂಟ್ ಅಷ್ಟು ಮರ್ತೋಗಿದ್ದೀನಿ. ಅವರು ಆ ಮೆಶ್ ತಂದು ಕೆಳಗಡೆ ಫಿಟ್ ಮಾಡ್ತಾರೆ, ನಮಗೆ ವಾಷಿಂಗ್ ಮಿಷಿನ್ಗೆ ಫಿಟ್ ಮಾಡ್ತಾರೆ. ಇಲ್ಲಿ ಆಗಲಿ ಏನೇ ಆಗಲಿ ಒಳಗಡೆ ಹೋಗಿ ಏನೂ ಕಚ್ಚಲ್ಲ. ಅದಕ್ಕೋಸ್ಕರ ಅವ್ರು ಹಾಕ್ತಾಯಿದ್ರು. ಮುಂಚೆ ಅವ್ರು ಬಂದು ಸರ್ವಿಸ್ ಮಾಡೋಗಿದ್ರು, ಈ ಥರ ತಂದು ಹಾಕ್ತೀವಿ ಮೇಡಮ್, ಇಲ್ಲಿ ಏನು ಹೋಗಲ್ಲ ಒಳಗಡೆ, ಸೇಫ್ಟಿಯಾಗಿರತ್ತೆ ಅಂದ್ಬಿಟ್ಟು. ನಿಮ್ಮ ಮನೇಲೇ ಆಗಲಿ ಈ ಥರ ಪ್ರಾಬ್ಲಮ್ಸ್ ಇದ್ದರೆ ನೀವು ಅವ್ರಿಗೆ ಕಂಪ್ಲೇಂಟ್ ಮಾಡಿದರೆ ಅವರು ಮೆಶ್ ಕೆಳಗಡೆ ತಂದು ಹಾಕ್ತಾರೆ. ರಿಪೇರ್ ಸರ್ವಿಸ್ ಎಲ್ಲ ಆಯಿತು. ಐಸ್ ಕ್ರೀಮು ಮತ್ತು ಇದು ಐಸ್ ಕ್ರೀಮು, ನ್ಯಾಚುರಲ್ ಐಸ್ ಕ್ರೀಮು, ಅಯ್ಯೋ ಜಾಮೂನು ಮತ್ತು ನ್ಯಾಚುರಲ್ ಐಸ್ ಕ್ರೀಮು. ಜಾಮೂನು ಬಿಸಿ ಮಾಡ್ಕೊಂಡಿದ್ದೀವಿ. ಬಿಸಿ ಮಾಡಿಕೊಂಡ್ರೆ ಐಸ್ ಕ್ರೀಮ್ ಈ ಥರ ಮೆಲ್ಟಾಗಿ ಹೋಗುತ್ತೆ, ತಿಂತಾಯಿದ್ರೆ ತುಂಬ ಚೆನ್ನಾಗಿರುತ್ತೆ.
ನೈಟ್ ಆಯಿತು. ದೋಸೆಗೆ ಹಸಿಟ್ಟು ರುಬ್ಬಿಕ್ಕಿದ್ನಲ್ವ ಅದು ತೋರಿಸ್ತೀನಿ ಬನ್ನಿ. ಉಬ್ಬಾಯ್ತಾ ಇಲ್ವಾ ಅನ್ನೋದು ಚೆಕ್ ಮಾಡೋಣ. ನೋಡಿ ಉಬ್ಬೈತೆ. ದೋಸೆನ ಉಬ್ಬಿದ್ರೇ ದೋಸೆ ಚೆನ್ನಾಗಿ ಬರೋದು. ನಾನಿವಾಗ ಬಾಕ್ಸಲ್ಲಿ ಹಾಕಿ ಇಟ್ಬಿಡ್ತೀನಿ. ಆಮೇಲೆ ನಮ್ಗೆ ಎಷ್ಟು ಬೇಕೋ ಅಷ್ಟು ದೋಸೆ ಇಕ್ಕೊತೀವಿ. ನಾವೆಲ್ಲ ಮಿಕ್ಸ್ ಮಾಡೋಕ್ಕೆ ಹೋಗಲ್ಲ. ಇವಾಗ ಬಾಕ್ಸಲ್ಲಿ ಹಾಕಿ ಫ್ರಿಜ್ಜಲ್ಲಿ ಇಕ್ಕಿದ್ದೀವಿ. ಸ್ವಲ್ಪ ಚಟ್ನಿ ಮಾಡ್ತಾಯಿದ್ದೀನಿ ರಾತ್ರಿಗೆ. ಇದು ನನ್ನ ಮಗನಿಗೆ ಚಟ್ನಿ ಬೇಕು, ನಮ್ಮ ಯಜಮಾನ್ರಿಗೆ ಚಟ್ನಿ ಬೇಕು ಅಂತ ಇದ್ರೆ ಅದಕ್ಕೋಸ್ಕರ ದೋಸೆಗೆ ಚಟ್ನಿ ಮಾಡ್ತಾಯಿದ್ವಿ. ನೀವು ಚಟ್ನಿ ಮಾಡ್ಕೊಬೇಕಂದ್ರೆ ತರಿ ತರಿಯಾಗಿ ರುಬ್ಕೊಂಡು ಚಟ್ನಿ ಮಾಡ್ಕೊಂಡು ಒಗ್ಗರಣೆ ಹಾಕ್ಕೊಂಡು ತಿನ್ನಿ, ತುಂಬ ಚೆನ್ನಾಗಿರುತ್ತೆ. ನಿಮಗೆ ಕೊತ್ತಂಬರಿ ಅಷ್ಟೇ ಲೈಟಾಗಿ ಹಾಕ್ಕೊಳ್ಳಿ. ತರಿ ತರಿಯಾಗಿ ರುಬ್ಕೊಂಡ್ರೆ ಆ ಟೇಸ್ಟ್ ಸಿಗೋದು. ನುಣ್ಣಗೆ ಹಾಕ್ಕೊಂಡ್ರೆ ಅಷ್ಟು ಟೇಸ್ಟ್ ಸಿಗೋದು. ಯಾವುದಕ್ಕೆ ನುಣ್ಣಗೆ ಹಾಕ್ಬೇಕು, ಯಾವುದಕ್ಕೆ ತರಿ ತರಿಯಾಗಿ ಹಾಕ್ಕೊಬೇಕು ಅದಕ್ಕೆ ಚೆನ್ನಾಗಿರೋದು. ನನ್ನ ಮಗಳಿಗೆ ದೋಸೆ ಮಾಡಿಕೊಡ್ತಾ ಇದ್ದೆ. ನಮ್ಮದು ಊಟ ಎಲ್ಲ 9 ಎಲ್ಲ ಮುಗ್ದೋಗುತ್ತೆ. 9ಇಂದ 9:10 ಒಳಗಡೆನೆ ಆಗೋಗುತ್ತೆ. ನಾವು ಬೇಗನೆ ಊಟ ಮಾಡಿಬಿಡ್ತೀವಿ. ನೈಟ್ ಹೊತ್ತು ಬೇಗ ಮಾಡಿದ್ರೆ ತುಂಬ ಒಳ್ಳೆಯದು. ಇವತ್ತಿನ ವಿಡಿಯೋ ನಿಮ್ಗೆ ಇಷ್ಟ ಆಗಿದ್ರೆ ಪ್ಲೀಸ್ ಲೈಕ್, ಶೇರ್, ಕಮೆಂಟ್ ಮಾಡಿ. ಥ್ಯಾಂಕ್ ಯು ಫಾರ್ ವಾಚಿಂಗ್ ಮೈ ವಿಡಿಯೋ. ಇನ್ನೂ ನನ್ನ ಚಾನಲ್ಗೆ ಯಾರ್ಯಾರು ಸಬ್ಸ್ಕ್ರೈಬ್ ಆಗಿಲ್ಲ ಪ್ಲೀಸ್ ಸಬ್ಸ್ಕ್ರೈಬ್ ಆಗಿ.